वासुदेवाय नमो वासुकेशयनाय वासवाद किल मुनिनमितचरणाम्बुजके भूसुरप्रियने रक्षिपुदु केशवा ನರಸಿಂಹನೊಲಿದು ಸುಂಡಿಲಾಪುರದೊಳಗೆ ದುರಳ ದುರ್ಯೋಧನನು ಪಂಡುನಂದನರೊಡನೆ ಕಪಟ ಜೂಜವನಾಡಿ ಗಂಡರೈವರ ಮುಂದೆ ದೃಪದ ಸುತಿಯಳ ಸೆರಗು ಲೆಂಡ ದುಶಾಸನ ಪಿಡಿದು ಅಂದೊಲೆದು ಸೆಳೆಯುತ್ತಿದೆ ಕಂಡು ದ್ರೌಪದಿ ಮನದೋಳ್ಗದರಿ ಪುಂಡರೀಕಾಕ್ಷ ಪರಮಾತ್ಮ ಪರಿಪೂರ್ಣ ಮೊರೆಯಿಟ್ಟಳಂಗ ಚತುರಂಗದೊಳಗೆ ಪತಿಗಳೈವರು ಸತ್ಯವ್ರತದಿಂದ ಸುಮ್ಮನಿರುತಿಹರು ಅತಿ ಕ್ಲೇಶ ಪಡುತಿಹರು ವಿದುರ ಭೀಷ್ಮಾದಿಗಳು ಸುತರ ಮೇಲಿನ ಮೋಹ ಮಮತೆಯಿಂದಲೇ ಸುಮ್ಮನಿರುತಿಹ ಗತಿಲೋಚನೆ ಮಾವನು ಕೃತಿಕ ಪಟದಲ್ಲಿ ರುತಿಹರು ಶಕುನಿ ಕರ್ಣಾದಿಗಳು ಹಿತವ ಬಯಸುವವರನು ಕಾಣೆನಾಯಿದರೊಳಗೆ ಗತಿ ಇಲ್ಲದವರಿಗೆ ಸದ್ಗತಿಯು ನೀನೆ ಎನ್ನುತ್ತಲೇ ರತಿಪತಿ ಪಿತನೇ ಸಲಹೋ ಪಾವಕನ ಜ್ವಾಲೆಯೋಳು ಹೊಕ್ಕು ಹೊರಡಲಿಬಹುದು ಹಾವುಗಳ ಹೆಡೆ ಹಿಡಿದು ಎಳೆ ಎಳೆದು ತರಬಹುದು ಗರಳವನ್ನು ಸೇವಿಸಲಿಬಹುದು ಜವದಿ ಸಾವಿಗಂಧವೇ ಕೊರಳ ಕತ್ತರಿಸಿಕೊಳ್ಳಬಹುದು ನೀರಿದ್ದ ಮಡವ ಧುಮಕಲಿಬಹುದು ಜೀವಿದ್ದು ಲಜ್ಜೆಯನ್ನು ತೊರೆಯಲಾಗದು ಈ ಆವ ಪರಿಯಲಿ ನಂಬಿದ ಅನಾಥಳನ ದೇವ ಅಭಿಮಾನ ಕಾಯೋ ಅಟ್ಟಿಯಲ್ಲವ ಎನಗೆ ಗಾಂಧಾರಿ ದೇವಿನಿ ಮೃತ್ಯುನಂತೆಳೆಯುವನು ಬಿಡಿಸಬಾರದೆ ತಾಯಿ ಉತ್ತಮಳೆ ನೀ ಕೇಳು ಭಾನುಮತಿನಿಗೆ ಎಣ್ಣೆ ಇತ್ತದಯ ಮಾಡಿ ನೋಡೆ ಸುತ್ತ ನೆರೆದಿದ್ದ ಸಭೆಯ ಪರಿವಾರದವರೆಲ್ಲ ಹೆತ್ತಿಲ್ಲವೋ ಎನ್ನ ಪೋಲ್ವ ಹೆಣ್ಣು ಮಕ್ಕಳನು ಹುತ್ತಿನೊಳಗಿದ್ದ ಸರ್ಪ ಸಾಯಲಿಬಹುದೇ ತತ್ವಬಾಹಿಗಳಾಹಿರ ಯಾರಿಗೊದರಿದರೆನ್ನ ದೂರ ಕೇಳುವರಿಲ್ಲ ಪಾರಗಾಣಿಸುವವರನು ಕಾಣೆನಾಗಿದರೊಳಗೆ ಸಾರಿದರು ಪರಿಹಾಗೆ ಕೌಸಾರಿನಿ ಅಲ್ಲದೆ ಇನ್ಯಾರೋ ಎನಗಾಪ್ತ ಬಂದು ಮಾರಿದರು ಧರ್ಮದೇವತಿಗೆನ್ವಲ್ಲಭರು ಭಾರ ನಿನ್ನದು ಎಂದ ನಂಬಿದ ಅನಾಥಳನ ನೀರಿನೊಳಗೆದ್ದು ಕ್ಷೀರದೊಳಗೆದ್ದು ಗತಿ ನೀನೇ ನಾರಾಯಣನೇ ರಕ್ಷಿಸೋ ಅನಾಥ ಬಂದು ಲಕ್ಷ್ಮಿ ಮನೋಹರನೇ ಇಕ್ಷುಶಾಪವು ಪಿತನೆ ಯಕ್ಷಮುನಿ ಗಂಧರ್ವ ಅಮರೇಂದ್ರಾದಿ ವಂದಿತನೇ ಸೂಕ್ಷ್ಮದೋಳೀರೇಳು ಜಗವ ಪಾಲಿಸುತ್ತಿಹನೆ ಪಕ್ಷಿವಾಹನ ದೇವ ರಕ್ಷಿಸೋ ಅನಾಥ ಬಂದು ಅಸುರದೆನ್ನತ್ತಿ ಬರುತ್ತಿರಲು ಪಶುಪತಿ ಅನಿ ಕಾಯ್ದೆ ಋಷಿಯ ಶಾಪವ ತೊರೆದು ಅಂಬರೇಶನ ಕಾಯ್ದೆ ವಸುರಿಯೊಳಗೆ ಕಲ್ಲಾಗಿ ಬಿದ್ದ ಹಿಲ್ಲೆಯ ಪೊರದಿ ಶಿಶುಹ ಪ್ರಹ್ಲಾದ ಬಲದಿ ಹಸುಳ ಧ್ರುವರಾಯನಿಗೆ ಹೆಸರುಳ್ಳ ಪದವಿಯನ್ನಿತ್ತಿ ದಶಕಂಠನನು ಜನಿಗೆ ಸ್ಥಿರ ಪದವಿಯ ಕೊಟ್ಟಿ ಹೆಸರುಗೊಂಡರೆ ಮಗನ ಅಜಮಿಳನ ರಕ್ಷಿಸಿರಿ ವಸುದೇವ ಸುತನೇ ಸಲಹೋ ತಂದೆ ತಾಯಿಯು ನೀನೆ ಬಂಧು ಬಳಗವು ನೀನೆ ಇಂದ್ರನ ಕುಲಸ್ವಾಮಿ ಗುರು ಪಿತಾಮಹ ನೀನೆ ಎಂತೆಂದು ಕಂಗಳನ್ನು ಮುಚ್ಚಿ ಕರಗಳನ್ನು ಜೋಡಿಸಿ ಮಾನ ಅಭಿಮಾನ ಕಾಯುವ ಮುಕ್ಕುಂದ ನಿನಗರ್ಪಿಸಿದೆನೇ ಸಂದೇಹವ್ಯಾಕಿನ್ನೊಂದು ಗಳಿಗೆ ಕಾಯ್ದರೆ ಉಳಿತು ಪ್ರಾಣವನ್ನು ಬಿಡುವೆನೆಂದು ನಿಶ್ಚಯಿಸಿ ಗೋವಿಂದನೆಂದರಿದಳು ತರುವೆ ಎಂತನಲು ದ್ರೌಪದಿಯ ಮೊರೆ ಇರುವ ಧ್ವನಿ ಕೇಳಿ ಅಂತರಾತ್ಮಕ ಕೃಷ್ಣ ದ್ವಾರಕಾಪುರದೊಳಗೆ ಕಾಂತಿ ರುಕ್ಮಣಿ ಸತ್ಯಭಾಮಿಯರ ಕೂಡ ಏಕಾಂತ ಭುವನದೊಳಗಿದ್ದನು ಕುಂತನಂದನರ ಸತಿಯ ಉತ್ತಪಸ್ತ್ರ ಅಕ್ಷಯವಾಗಿ ಸಂತೋಷಗೊಳ್ಳಲೆಂದು ವರವಿತ್ತ ಶ್ರೀಕೃಷ್ಣ ಎಂತುಂಟು ಹರಿಕೃಪೆಯು ಭಕ್ತರ ಮೇಲಿನ್ನು ಅನಂತ ವಸ್ತ್ರಗಳಾದವು ಸೆಳೆಯುತ್ತಿದ್ದನು ಕಳನು ಬೆಳೆಯ ಹತ್ತಿತು ರಾಶಿ ಬಿಳಿಯ ಕೆಂಬಣ್ಣದ ನಾನಾ ವಿಚಿತ್ರ ಬಣ್ಣದ ಸೀರೆ ಒಳಲೆಲ್ಲ ತುಂಬಿತು ಎಳೆ ಎಳೆದು ಪಾಪಾತ್ಮ ಬಳಲಿ ಬಾಯಾರಿ ಎಳೆಯೊಳಗೆ ಬಿದ್ದನೈ ಕಳಿಯಗುಂದಿತು ಮಾರಿ ಕರುಣ ದುರ್ಯೋಧನರ ಬದಿಲೆ ನಿಂತಿದ್ದ ಭಟರನ ಕರೆದು ನೇಮಿಸಿದ ತಿಳಿಯದೆ ವಸ್ತ್ರವನ್ನು ಕಳಹು ಬೊಕ್ಕೆಸನೆಲು ಎನಲು ನಳಿನ ಮುಖಿ ತಿಳಿದಳಾಗ ಸಿಟ್ಟಿನಲ್ಲಿ ದ್ರೌಪದಿಯು ಕಣ್ಣು ತೆರೆದು ನೋಡಲು
ಬೆಟ್ಟದಂತೊಟ್ಟಿದ್ದ ವಸ್ತ್ರ ರಾಶಿಗಳೆಲ್ಲ ಸುಟ್ಟಾಗ್ನಿ ಹೊರಸೂಸಿ ರಾಜನ ಮನ ಕೆಲವರ್ಗ ಪಟ್ಟಣವು ಹೊತ್ತಿಕೊಂಡಿತು. ಕೊಟ್ಟ ಈ ಪರಿಶಾಪವನು ಕಮಲಮುಖಿ ಕುರುಪತಿಗೆ, ಕಟ್ಟಿದಳು ಭೀಮಸೇನನು ರಣಗದಲ್ಲಿ ಬಂದು. ಕುಟ್ಟಿ ಬಿಸುಟಲಿ ಇವನ ತೊಡೆಗಳೆರಡನು ಎನ್ನುತ್ತ ಇಟ್ಟ ನುಡಿ ಇದು ತಪ್ಪದು. ಮೂಡಿದವು ಪ್ರತಿ ಸೂರ್ಯ ಧೂಮಕೇತುಗಳು, ಗದಗದನೆ ನಡಗಿತು ಪೃಥ್ವಿಯು. ಆಕಾಶದಲ್ಲೆಲ್ಲ ಹದ್ದು ಕಾಗಾಡಿದವು, ಜವದಿ ಮಾತಾಡಿದವು ಮೃಗಜಾತಿ ಪಕ್ಷಿಗಳು. ಬಾಳ ಪರಿಕೇಡ ಕೌರವರಿಗಾಗುವುದೆಂದು ಪುರಜನರು ಸಾರಿ ಕೂಗುತ್ತ ಓಡಿ ಮನೆಗಳ ಪೊಕ್ಕರು. ಹರುಷ ಬಿಟ್ಟರು ಮನದಿ ವಿದುರ ಭೀಷ್ಮಾದಿಗಳು, ಸುರನಾರದರು ನೆರೆದಿದ್ದ ಸಭೆಯ ಪರಿವಾರದವರೆಲ್ಲ. ಹರಸಿ ಜಯ ಜಯವೆಂದು ದ್ರೌಪದಿಯ ಸಿರಿಮುಡಿಗೆ ಸುರಸಿದಳು ಹೂಮಳಿಗಳು. ವಾಸುದೇವನು ವಿಜ್ಞಾಪಿಸಿದ ರುಕ್ಮನಿಗೆ, ಬಾಸುರಾಂಗಿಯ ಕೇಳು ಮುನ್ನ ಅರ್ಜುನನಿಗೆ. ನಾನೇ ಸಾರಥಿಯಾಗಿ ಸಲಹುವನೆಂದರವಿತ್ತು, ಎನ್ನ ಜೀವ ಪಾಂಡವರೆಂದನು. ಯಾವ ಮನುಜನು ಉದಯ ಕಾಲದಲ್ಲೆದ್ದು ಭಾವಶುದ್ಧದಲ್ಲಿ ಭಕುತಿಯಲ್ಲಿ ಪಠಿಸುವ ಮನುಜನಿಗೆ, ಸಾವಿರ ಜನ್ಮದ ಪಾಪ ತಾನೇ ಹತವಾಗುವುದೆಂದನು. ಮಂಗಲಂ ಮತ್ಸ್ಯಕೂರ್ಮರಿಗೆ, ಮಂಗಲಂ ವರಹ ನರಸಿಂಹಗೆ, ಮಂಗಲಂ ವಾಮನ ಭಾರ್ಗವಗೆ, ಮಂಗಲಂ ಶ್ರೀರಾಮಕೃಷ್ಣರಿಗೆ, ಮಂಗಲಂ ಬೌದ್ಧ ಕಲಂಕಿ ಅವತಾರನಿಗೆ, ಮಂಗಲಂ ಜಗದೋದ್ಧಾರ ನಾರಾಯಣಗೆ.